ಹಲೋ ಮಕ್ಕಳೇ, ಇವತ್ತು ನಾವು ನೇಚರ್ ಆಫ್ ರೂಟ್ಸ್ ಆಫ್ ಎ ಕ್ವಾಡ್ರಾಟಿಕ್ ಈಕ್ವೇಶನ್ ಅಂದ್ರೆ ವರ್ಗ ಸಮೀಕರಣದ ಮೂಲಗಳ ಸ್ವಭಾವವನ್ನ ತಿಳ್ಕೊಳ್ಳೋಣ. ಯಾವುದೇ ಒಂದು ವರ್ಗ ಸಮೀಕರಣ ಅಂದ್ರೆ ಕ್ವಾಡ್ರಾಟಿಕ್ ಈಕ್ವೇಶನ್ ನ ಜನರಲ್ ಫಾರ್ಮ್ ಸಾಮಾನ್ಯ ರೂಪ ಇದಾಗಿರುತ್ತೆ. ax² + bx + c = 0. ಯಾವುದೇ ಕ್ವಾಡ್ರಾಟಿಕ್ ಈಕ್ವೇಶನ್ ನ ಬಿಡಿಸಿದಾಗ ನಮಗೆ ಎರಡು ರೂಟ್ಸ್ ಅಂದ್ರೆ ಮೂಲಗಳು ಸಿಗುತ್ತವೆ. ಸಾಮಾನ್ಯವಾಗಿ ಎರಡು ಉತ್ತರ ಸಿಗುತ್ತೆ ಅಂತ ನಾವು ಹೇಳ್ತೀವಿ. ಈ ಒಂದು ಜನರಲ್ ಫಾರ್ಮ್ ಸಾಮಾನ್ಯ ರೂಪದಲ್ಲಿರುವಂತಹ ಕ್ವಾಡ್ರಾಟಿಕ್ ಈಕ್ವೇಶನ್ ನ ಬಿಡಿಸಿದ್ರೆ ನಮ್ಗೆ ಎರಡು ರೂಟ್ಸ್ ಅಂದ್ರೆ ಮೂಲಗಳು ಸಿಗುತ್ತವೆ. ಅವು ಯಾವುವು ಅನ್ನೋಂಥದ್ದನ್ನ ಈಗ ಆಲ್ರೆಡಿ ನೀವು ತಿಳ್ಕೊಂಡಿದ್ದೀರಾ. ಅದರಲ್ಲಿ ಮೊದಲನೇ ರೂಟ್ x = -b + √b² - 4ac/2a. ಇನ್ನೊಂದು ಸೇಮ್ ಇರುತ್ತೆ, ಆದ್ರೆ ಇಲ್ಲಿ ಮೈನಸ್ ಇರುತ್ತೆ. ಅಬ್ಸರ್ವ್ ಮಾಡಿ, ಇದನ್ನೇ ನಾವು ಒಟ್ಟಿಗೆ ಬರಿತಾ ಇದ್ವಿ. ಫಾರ್ಮುಲಾ ಮೆಥಡ್ ಅಂತ ತಗೊಂಡಾಗ ಇದನ್ನೇ ನಾವು ಫಾರ್ಮುಲಾ ರೂಪದಲ್ಲಿ ಬರ್ಕೊಳ್ತಾ ಇದ್ವಿ. x = -b ± √b² - 4ac/2a ಅಂತ. ಅದೇನದು? ಅದು ಈ ಕ್ವಾಡ್ರಾಟಿಕ್ ಈಕ್ವೇಶನ್ ನ ಎರಡು ರೂಟ್ಸ್ ಗಳು ಅಂದ್ರೆ ಎರಡು ಮೂಲಗಳು. ಈ ರೀತಿಯಾದಂತಹ ಜನರಲ್ ಫಾರ್ಮ್ ಅಲ್ಲಿ ಇದ್ದಾಗ ಹೀಗೆ ನಮ್ಗೆ ಮೂಲಗಳು ಸಿಗುತ್ತವೆ. ಅದೇ ಕೆಲವು ಲೆಕ್ಕಗಳನ್ನ ತೆಗೆದುಕೊಂಡು ಇಲ್ಲಿರುವಂತಹ ಎಗೊಂದು ಬೆಲೆ, ಬಿಗೊಂದು ಬೆಲೆ, ಸಿಗೊಂದು ಬೆಲೆಯನ್ನ ಕೊಟ್ಟು ಲೆಕ್ಕವನ್ನ ಮಾಡಿದಾಗ ಇಲ್ಲಿ ಸಿಗುವಂತಹ ಎಕ್ಸ್ ನ ಬೆಲೆಗಳು ಬೇರೆ ಬೇರೆಯಾಗಿ ನಮ್ಗೆ ಸಿಗುತ್ತವೆ. ಅವು ಹೇಗೆ ಸಿಗುತ್ತವೆ ಅನ್ನುವಂತಹದನ್ನ ಈಗಾಗ್ಲೇ ನಾವು ಸಾಲ್ವ್ ಮಾಡಿರುವಂತಹ ಪ್ರಾಬ್ಲಮ್ಗಳನ್ನ ತೆಗೆದುಕೊಂಡು ಅದರಲ್ಲಿ ರೂಟ್ಸ್ ಹೇಗೆ ಸಿಗುತ್ತವೆ ಅನ್ನುವಂತಹದನ್ನ ನೋಡೋಣ. ಫಸ್ಟ್ ಪ್ರಾಬ್ಲಮ್ ಇಲ್ಲಿ ತಗೊಂಡಿದ್ದೀನಿ. ಈ ಪ್ರಾಬ್ಲಮ್ ಅನ್ನ ನಾನು ಫಾರ್ಮುಲಾ ಮೆಥಡ್ ಇಂದ ಸಾಲ್ವ್ ಮಾಡ್ಕೊಂಡಿದ್ದೇನೆ. ಇದನ್ನ ಹೇಗೆ ಸಾಲ್ವ್ ಮಾಡಬೇಕು ಅಂತ ತಿಳ್ಕೊಬೇಕಿದ್ರೆ ಇದಕ್ಕೆ ಸಂಬಂಧಪಟ್ಟಂತಹ ವಿಡಿಯೋನ ನನ್ನ ಯೂಟ್ಯೂಬ್ ಚಾನೆಲ್ ನಲ್ಲಿ ಹಾಕಿದ್ದೇನೆ. ಅದರ ಲಿಂಕ್ ಅನ್ನ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಹಾಕಿದ್ದೇನೆ. ನೀವು ಆ ಡಿಸ್ಕ್ರಿಪ್ಷನ್ ಬಾಕ್ಸ್ ಅನ್ನ ಓಪನ್ ಮಾಡಿ ಆ ಲಿಂಕ್ ಅನ್ನ ಕ್ಲಿಕ್ ಮಾಡಿ ಆ ವಿಡಿಯೋನ ವೀಕ್ಷಿಸಬಹುದು. ಈಗ ನಾವಿಲ್ಲಿ ಮುಖ್ಯವಾಗಿ ನೋಡ್ಬೇಕಾಗಿರುವಂತಹದ್ದು x² + 5x + 6 = 0. ಈ ಒಂದು ವರ್ಗ ಸಮೀಕರಣವನ್ನ ನಾವು ಬಿಡಿಸಿದ್ರೆ ನಮಗೆ ಮೂಲಗಳು ಏನೇನ್ ಸಿಕ್ಕಿದೆ ಅನ್ನುವಂತಹದನ್ನ ಅಬ್ಸರ್ವ್ ಮಾಡಿ. ನಮಗೆ ಸಿಕ್ಕಿರುವಂತಹ ರೂಟ್ಸ್ -2 ಅಥವಾ -3 ಎರಡು ಮೂಲಗಳು ನಮಗೆ ಸಿಕ್ಕಿವೆ. ಅದೇ ರೀತಿಯಲ್ಲಿ ಇನ್ನೊಂದು ಪ್ರಾಬ್ಲಮ್ ಅನ್ನ ತಗೊಂಡಾಗ ನಮ್ಗೆ ಯಾವ ರೀತಿಯಾದಂತಹ ಮೂಲಗಳು ಸಿಕ್ಕಿವೆ ಅನ್ನೋದನ್ನು ಕೂಡ ಅಬ್ಸರ್ವ್ ಮಾಡೋಣ. 2x² - 5x + 3 = 0. ಈ ಒಂದು ಕ್ವಾಡ್ರಾಟಿಕ್ ಈಕ್ವೇಶನ್ ಗೆ ಸಿಕ್ಕಿರುವಂತಹ ರೂಟ್ಸ್ ಅಬ್ಸರ್ವ್ ಮಾಡಿ. 3/2 or 1. ಸೊ ಎರಡು ರೂಟ್ಸ್ ನಮ್ಗೆ ಸಿಕ್ಕಿವೆ. ಅದೇ ರೀತಿಯಲ್ಲಿ ಇನ್ನೊಂದು ಈಕ್ವೇಶನ್ ಅನ್ನ ತಗೊಳ್ತಾ ಇದ್ದೀನಿ. x² - 5x - 4. ಇದಕ್ಕೆ ಸಂಬಂಧಪಟ್ಟಂತಹ ರೂಟ್ಸ್ ಗಳು ಅಬ್ಸರ್ವ್ ಮಾಡಿ. 5 + √41/2 ಮತ್ತೊಂದು 5 - √41/2. ನೀವೀಗ ಪ್ರತಿಯೊಂದರಲ್ಲೂ ಮೂಲಗಳು ಹೇಗೆ ಸಿಗ್ತಾ ಇವೆ ಅನ್ನುವಂತಹದನ್ನ ಅಬ್ಸರ್ವ್ ಮಾಡ್ತಾ ಇದ್ದೀರಾ. ಇನ್ನೊಂದು ಈಕ್ವೇಶನ್ ಅನ್ನ ತಗೊಂಡು ಸಾಲ್ವ್ ಮಾಡಿದ್ದೀನಿ. x² - 4x + 4 = 0. ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಿಕ್ಕಂತಹ ರೂಟ್ಸ್ ಗಳು 2 ಮತ್ತೆ 2. ಇನ್ನೊಂದು ಈಕ್ವೇಶನ್ ಅನ್ನ ತೆಗೆದುಕೊಳ್ಳೋಣ. x² - 2x + 4. ಇದನ್ನ ನಾವು ಸಾಲ್ವ್ ಮಾಡಿದಾಗ ನಮ್ಗೆ ಸಿಕ್ಕಂತಹ ರೂಟ್ಸ್ 2 + √−3, ಇನ್ನೊಂದು 2 - √−3. ಈಗ 5 ಪ್ರಾಬ್ಲಮ್ಗಳನ್ನ ತೆಗೆದುಕೊಂಡು ಆ 5 ಪ್ರಾಬ್ಲಮ್ಗಳಿಗೆ ರೂಟ್ಸ್ ಗಳು ಹೇಗೆ ಸಿಕ್ಕಿವೆ ಅನ್ನುವಂತಹದನ್ನ ನೋಡಿದ್ರಿ. ಅವನ್ನ ಇಲ್ಲಿ ಬರ್ಕೊಳ್ತಾ ಇದ್ದೀನಿ. ಮೊದಲನೇ ಈಕ್ವೇಶನ್ ಇದಾಗಿತ್ತು. x² - 4x + 4 = 0. ಇಲ್ಲಿ ಅಬ್ಸರ್ವ್ ಮಾಡಿ, ರೂಟ್ಸ್ ಗಳು ಒಂದೇ ರೀತಿಯಾಗಿವೆ. 2 ಮತ್ತೆ 2 ಎರಡು ರೂಟ್ಸ್ ಗಳು ಅಂದ್ರೆ ಎರಡು ಮೂಲಗಳು ಸಿಗುತ್ತೆ. ಆ ಸಿಕ್ಕಿರುವಂತಹ ಎರಡೂ ಮೂಲಗಳು, ಎರಡೂ ರೂಟ್ಸ್ ಗಳು ಒಂದೇ ಆನ್ಸರ್ ಆಗಿವೆ. ಎರಡನೇ ಈಕ್ವೇಶನ್ ಅನ್ನ ತಗೊಂಡ್ವಿ. ಆ ಎರಡನೇ ಈಕ್ವೇಶನ್ ಗೆ ನಮ್ಗೆ ಎರಡು ರೂಟ್ಸ್ ಗಳು ಸಿಕ್ಕಿದೆ. ಈಗ ಅಬ್ಸರ್ವ್ ಮಾಡಿ, ಈ ಹಿಂದೆ ನಮ್ಗೆ ಒಂದೇ ರೀತಿಯಾದಂತಹ ರೂಟ್ಸ್ ಗಳು ಸಿಕ್ಕಿತ್ತು. ಇಲ್ಲಿ ಸಿಕ್ಕಿರುವಂತಹ ರೂಟ್ಸ್ ಗಳು ಬೇರೆ ಬೇರೆಯಾಗಿವೆ. ಒಂದು 3/2 ಆಗಿದೆ, ಇನ್ನೊಂದು 1 ಆಗಿದೆ. ಜೊತೆಗೆ ಇಲ್ಲಿ ಸಿಕ್ಕಿರುವಂತಹ ರೂಟ್ಸ್ ಮತ್ತೆ ಇಲ್ಲಿ ಸಿಕ್ಕಿರುವಂತಹ ರೂಟ್ಸ್ ಅನ್ನ ಅಬ್ಸರ್ವ್ ಮಾಡಿದ್ರೆ ಈ ಎರಡೂ ರೂಟ್ಸ್ ಗಳಲ್ಲೂ
ನಮ್ಗೆ ಸಿಕ್ಕಿರುವಂತಹ ಸಂಖ್ಯೆಗಳು ವಾಸ್ತವ ಸಂಖ್ಯೆಗಳಾಗಿವೆ, ಅಂದ್ರೆ ರಿಯಲ್ ನಂಬರ್ಸ್ ಆಗಿವೆ. ಈಗ ಮೂರನೇ ಈಕ್ವೇಶನ್ ಅನ್ನು ತಗೊಂಡೆ, ಅದಕ್ಕೆ ಸಿಕ್ಕಿರುವಂತಹ ರೂಟ್ಸ್ ಗಳನ್ನು ಕೂಡ ಅಬ್ಸರ್ವ್ ಮಾಡೋಣ. ಇಲ್ಲೂ ಕೂಡ ಬೇರೆ ಬೇರೆಯಾದಂತಹ ರೂಟ್ಸ್ ಗಳು ನಮ್ಗೆ ಸಿಕ್ಕಿವೆ, ಆದ್ರೂ ಇವು ಕೂಡ ವಾಸ್ತವ ಸಂಖ್ಯೆಗಳು, ಅಂದ್ರೆ ರಿಯಲ್ ನಂಬರ್ಸ್ ಆಗಿವೆ. ಹಾಗೆ ಇನ್ನೊಂದನ್ನ ತಗೊಳ್ತಾ ಇದ್ದೀನಿ, ಅದಕ್ಕೂ ಕೂಡ ಅಬ್ಸರ್ವ್ ಮಾಡಿ, ಬೇರೆ ಬೇರೆ ನಂಬರ್ ಸಿಕ್ಕಿವೆ, ಚಿಹ್ನೆ ಬದಲಾಗಿವೆ, ಆದ್ರೆ ರಿಯಲ್ ನಂಬರ್ಸ್ ವಾಸ್ತವ ಸಂಖ್ಯೆಗಳು ಆಗಿವೆ. ಕೊನೆಯದನ್ನ ಅಬ್ಸರ್ವ್ ಮಾಡಿ, ಇದರಲ್ಲಿ ಒಂದು ವಿಶೇಷತೆ ಇದೆ. ಇಲ್ಲೂ ಕೂಡ 2 ರೂಟ್ಸ್ ಗಳು ನಮ್ಗೆ ಸಿಕ್ಕಿವೆ, ಆದ್ರೆ ಸಿಕ್ಕಿರುವಂತಹ ಸಂಖ್ಯೆಗಳು ರಿಯಲ್ ನಂಬರ್ಸ್, ಅಂದ್ರೆ ವಾಸ್ತವ ಸಂಖ್ಯೆಗಳ ಆಗಿದೆಯಾ? ಇಲ್ಲಿ ಸಿಕ್ಕಿರುವಂತಹ ಸಂಖ್ಯೆಗಳು ರಿಯಲ್ ನಂಬರ್ಸ್ ಆಗಿಲ್ಲ, ಅಂದ್ರೆ ವಾಸ್ತವ ಸಂಖ್ಯೆಗಳ ಆಗಿಲ್ಲ. ಅದು ಹೇಗೆ ಗೊತ್ತಾಗುತ್ತೆ ಅಂದ್ರೆ ನೋಡಿ, ರೂಟ್ ನ ಒಳಗಡೆ ಈ ರೀತಿ ಮೈನಸ್ ಇರುವಂತಹ ನಂಬರ್ ಇದ್ರೆ ಅದು ವಾಸ್ತವ ಸಂಖ್ಯೆ ಆಗೋದಿಲ್ಲ. ಮೇಲ್ಗಡೆ ಅಬ್ಸರ್ವ್ ಮಾಡಿ, ರೂಟ್ ನ ಒಳಗಡೆ ಪ್ಲಸ್ ಸಂಖ್ಯೆ ಇದೆ, ಅಂದ್ರೆ +41 ಇದೆ, ಇದು ರಿಯಲ್ ನಂಬರ್, ಅಂದ್ರೆ ವಾಸ್ತವ ಸಂಖ್ಯೆ. ಆದ್ರೆ ಇಲ್ಲಿ ರೂಟ್ ನ ಒಳಗಡೆ ಮೈನಸ್ ಇದೆ, ಈ ರೀತಿ ರೂಟ್ ನ ಒಳಗಡೆ ಮೈನಸ್ ಇರುವಂತಹ ಸಂಖ್ಯೆ ಇದ್ರೆ ಅದು ರಿಯಲ್ ನಂಬರ್ ಅಲ್ಲ, ಅಂದ್ರೆ ವಾಸ್ತವ ಸಂಖ್ಯೆ ಅಲ್ಲ. ಇಲ್ಲಿ ಸಿಕ್ಕಿರುವಂತಹ ರೂಟ್ಸ್ ಗಳನ್ನ ನೋಡಿ ನಾವು ಈಗ ಸುಲಭವಾಗಿ ಹೇಳ್ಕೊಂಡ್ವಿ. ಏನಂತ? ಸಿಕ್ಕಿರುವಂತಹ ರೂಟ್ಸ್ ಗಳು ಒಂದೇ ತರ ಇದೆ, ಜೊತೆಗೆ ವಾಸ್ತವ ಸಂಖ್ಯೆಗಳಾಗಿವೆ ಅಂತ, ಅಥವಾ ಭಿನ್ನವಾಗಿವೆ ಆದ್ರೂ ವಾಸ್ತವ ಸಂಖ್ಯೆಗಳಾಗಿವೆ, ಬೇರೆ ಬೇರೆ ರೀತಿಯಾದಂತಹ ಸಂಖ್ಯೆಗಳು ಸಿಕ್ಕಿವೆ ಆದ್ರೆ ವಾಸ್ತವವಾಗಿಲ್ಲ ಅನ್ನುವಂತಹದ್ದನ್ನ ನೋಡಿದ್ವಿ. ಇದಿಷ್ಟನ್ನ ಹೇಳ್ಬೇಕಾದ್ರೆ ನಾವು ಈ ಹಿಂದೆ ಇದಕ್ಕೆ ಸಂಬಂಧಪಟ್ಟಂತಹ 5 ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡಿದ್ವಿ. ಸಾಲ್ವ್ ಮಾಡಿದಾಗ ನಮ್ಗೆ ಉತ್ತರಗಳು ಸಿಕ್ಕದ್ವು. ಈ ರೀತಿಯಾದಂತಹ ಮೂಲಗಳು ಅಂದ್ರೆ ರೂಟ್ಸ್ ಗಳು ಸಿಕ್ಕದ ಮೇಲೆ ಅದು ಎಂತಹ ರೂಟ್ಸ್ ಅನ್ನೋದನ್ನ ಹೇಳೋದಿಕ್ಕೆ ಸಾಧ್ಯ ಆಯ್ತು. ಆದ್ರೆ ಒಂದು ಪ್ರಶ್ನೆ ಬರುತ್ತೆ, ಪ್ರಾಬ್ಲಮ್ ಅನ್ನೇ ಸಾಲ್ವ್ ಮಾಡದೆ, ರೂಟ್ಸ್ ಗಳನ್ನೇ ಪಡೆಯದೆ, ಆ ಈಕ್ವೇಶನ್ಗೆ ಸಂಬಂಧಪಟ್ಟಂತಹ ರೂಟ್ಸ್ ಗಳು ಎಂತಹ ರೂಟ್ಸ್ ಗಳಾಗಿರುತ್ತವೆ ಅಂದ್ರೆ ಆ ರೂಟ್ಸ್ ನ, ಆ ಮೂಲಗಳ ಸ್ವಭಾವ, ನೇಚರ್ ಏನು ಅಂತ ಹೇಳೋದಿಕ್ಕೆ ಸಾಧ್ಯವೇ? ಖಂಡಿತ ಸಾಧ್ಯ ಇದೆ. ಅದಕ್ಕೆ ಮ್ಯಾಥಮೆಟಿಕ್ಸ್ ನಲ್ಲಿ ನಾವು ಹೀಗೆ ಫಾಲೋ ಮಾಡಬಹುದು. ಬನ್ನಿ ನೋಡೋಣ, ಪ್ರಾಬ್ಲಮ್ ಅನ್ನೇ ಸಾಲ್ವ್ ಮಾಡದೆ ಹೇಗೆ ನೇಚರ್ ಆಫ್ ರೂಟ್ಸ್ ಅಂದ್ರೆ ಮೂಲಗಳ ಸ್ವಭಾವವನ್ನ ನಾವು ಕಂಡು ಹಿಡಿಬಹುದು ಅನ್ನುವಂತಹದನ್ನ. ಅದಕ್ಕೆ ಸಂಬಂಧಪಟ್ಟ ಹಾಗೆ 3 ಈಕ್ವೇಶನ್ಸ್ ಗಳು, ಅಂದ್ರೆ ಈಗ ಆಲ್ರೆಡಿ ಸಾಲ್ವ್ ಮಾಡಿರಂತಹ ಈ 3 ಕ್ವಾಡ್ರಾಟಿಕ್ ಈಕ್ವೇಶನ್ಸ್ ಗಳನ್ನ ತಗೊಂಡಿದ್ದೀನಿ. ಈ 3 ಈಕ್ವೇಶನ್ಸ್ ಗಳಿಗೆ ಸಂಬಂಧಪಟ್ಟ ಹಾಗೆ ಈಗ ಹೊಸದೊಂದು ಮೆಥಡ್ ಅನ್ನ ಉಪಯೋಗಿಸೋಣ. ಆ ಮೆಥಡ್ ಅನ್ನ ಉಪಯೋಗಿಸಿದ್ರೆ ನಮಗೆ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡದೆ, ಅಂದ್ರೆ ರೂಟ್ ಗಳನ್ನ ಕಂಡು ಹಿಡಿಯದೆ ನೇರವಾಗಿ ಸಿಗುವಂತಹ ಆ ಮೂಲಗಳು ಎಂತಹ ಮೂಲಗಳಾಗಿರುತ್ತವೆ, ಅಂದ್ರೆ ವಾಟ್ ವುಡ್ ಬಿ ದ ನೇಚರ್ ಆಫ್ ದೋಸ್ ರೂಟ್ಸ್ ಅನ್ನುವಂತಹದ್ದನ್ನ ಈಗ ಕಂಡು ಹಿಡಿಯೋಣ. ಇಲ್ಲಿ ಕೊಟ್ಟಿರುವಂತಹ ಮೊದಲನೇ ಈಕ್ವೇಶನ್ ಅನ್ನ ತಗೊಳ್ತಾ ಇದ್ದೀನಿ, x² - 4x + 4. ಇದನ್ನ ಒಂದು ಜನರಲ್ ಕ್ವಾಡ್ರಾಟಿಕ್ ಈಕ್ವೇಶನ್ ಗೆ ಹೋಲಿಕೆ ಮಾಡ್ತಾ ಇದ್ದೀನಿ. ax² + bx + c = 0. ಈಗ ಇಲ್ಲಿ a ಯ ಬೆಲೆ ಏನಾಯ್ತು? a ಯ ಬೆಲೆ 1, ಯಾಕೆಂದ್ರೆ x² ನ ಕೋಎಫಿಷಿಯಂಟ್ ಅಂದ್ರೆ ಸಹಗುಣಕ 1 ಆಗಿದೆ, ಹಾಗಾಗಿ a ನ ಬೆಲೆ 1. ಹಾಗೆ b ನ ಬೆಲೆ ಏನಿದೆ? -4 ಇದೆ. c ನ ಬೆಲೆ ಏನಿದೆ? +4 ಇದೆ. ಈ 3 ಬೆಲೆಗಳನ್ನ ಕಂಡು ಹಿಡ್ಕೊಂಡ ಮೇಲೆ ನಾವೀಗ ಒಂದು ಫಾರ್ಮುಲಾವನ್ನ ಯೂಸ್ ಮಾಡ್ತಾ ಇದೀವಿ. ಆ ಫಾರ್ಮುಲಾಕ್ಕೆ ಈ ಬೆಲೆಯನ್ನ ಹಾಕ್ಬೇಕಾಗತ್ತೆ. ಅದ್ಯಾವುದು ನೋಡಿ, ಡೆಲ್ಟಾ b² - 4ac ಅನ್ನುವಂತಹದ್ದು. ಈ b² - 4ac ಅನ್ನುವಂತಹದನ್ನ ಫಾರ್ಮುಲಾ ಮೆಥಡ್ ಅಲ್ಲಿ ಸಾಲ್ವ್ ಮಾಡಬೇಕಾದ್ರೆ ರೂಟ್ ನ ಒಳಗಡೆ ಬರ್ಕೊಳ್ತಾ ಇದ್ರಿ. ಅದೇ ಈ ಡೆಲ್ಟಾ. ಡೆಲ್ಟಾ ಅಂತ ಅಂದ್ರೆ ಏನು? ಡೆಲ್ಟಾ ಅನ್ನುವಂತಹದನ್ನ ನಾವು ಶೋಧಕ ಅಂತ ಕರಿತೀವಿ, ಅಂದ್ರೆ ಇಂಗ್ಲಿಷ್ ನಲ್ಲಿ ಡಿಸ್ಕ್ರಿಮಿನೆಂಟ್ ಅಂತ ಕರಿತೀವಿ. ಈ ಫಾರ್ಮುಲಾದಿಂದ ಆಗಂತಹ ಯೂಸ್ ಏನು? ಈ ಈಕ್ವೇಶನ್ ಅನ್ನ ಸಾಲ್ವ್ ಮಾಡದೆ, ಅಂದ್ರೆ ರೂಟ್ಸ್ ಗಳನ್ನ ಪಡ್ಕೊಳ್ದೆ ನೇರವಾಗಿ ಯಾವ ರೀತಿಯಾದಂತಹ ರೂಟ್ಸ್ ನಮ್ಗೆ ಸಿಗುತ್ತೆ ಅನ್ನುವಂತಹದನ್ನ ಈ ಫಾರ್ಮುಲಾದಿಂದ ಕಂಡು ಹಿಡಿಬಹುದು. ಹೇಗೆ? ಬನ್ನಿ ನೋಡೋಣ. ಇಲ್ಲಿರುವಂತಹ b² ಮತ್ತೆ a ಮತ್ತೆ c ಗೆ ಅದರ ಬೆಲೆಗಳನ್ನ ಹಾಕೋಣ. b ಜಾಗದಲ್ಲಿ -4 ಇದೆ, ಹಾಕಿದ್ದೇನೆ,
4AC, 4 ಹಾಗೆ ಬರ್ಕೊಂಡಿದ್ದೇನೆ. ಎ ಜಾಗದಲ್ಲಿ 1 ಅದನ್ನ ಹಾಕಿದ್ದೇನೆ, ಸಿ ಜಾಗದಲ್ಲಿ 4 ಹಾಕಿದ್ದೇನೆ. ಸೊ -4 ಹೋಲ್ ಸ್ಕ್ವೇರ್ ಅಂದ್ರೆ ಏನು? 16 ಅಂದ್ರೆ 16 ಆಗುತ್ತೆ. ಸೊ 16 ಆಯ್ತು. ಮೈನಸ್ ಇಲ್ಲಿ ಅಬ್ಸರ್ವ್ ಮಾಡಿ, 4 1 4, 4 4 16. 16ರಲ್ಲಿ 16 ಕಳೆದ್ರೆ ವಿ ವಿಲ್ ಗೆಟ್ 0. ಅಂದ್ರೆ ನಮ್ಗೆ ಸಿಕ್ತಂತಹ ಡೆಲ್ಟಾ ಬೆಲೆ 0 ಆಯ್ತು. ಇದೇ ರೀತಿಯಲ್ಲಿ ನಾವು ಈ ಈಕ್ವೇಶನ್ ಅನ್ನು ಸಾಲ್ವ್ ಮಾಡೋಣ. ax² + bx + c ಗೆ ನಾನು ಹೋಲಿಕೆ ಮಾಡಿದಾಗ a ನ ಬೆಲೆ 1, ಹಾಗೆ b ನ ಬೆಲೆ 5, c ನ ಬೆಲೆ 6 ಆಯ್ತು. ಈಗ ಡೆಲ್ಟಾ ವ್ಯಾಲ್ಯೂ ಅನ್ನ ಕಂಡು ಹಿಡಿಯೋಣ. b² - 4ac ಗೆ ಈ ಬೆಲೆಗಳನ್ನ ಹಾಕೋಣ. b ಅಂತಂದ್ರೆ 5, ಸೊ 5² ಆಯ್ತು. -4, a ಬೆಲೆ ಏನಿದೆ? a ಬೆಲೆ 1 ಇದೆ, ಹಾಗೆ c ಬೆಲೆ ಏನಿದೆ? 6 ಇದೆ, ಹಾಕಿದ್ದೇನೆ. 5² ಅಂದ್ರೆ 25 ಆಗುತ್ತೆ. 4 1 4, 4 6 24, ಸೊ 25 - 24 ಆಯ್ತು. 25 ಅಲ್ಲಿ 24 ಹೋದ್ರೆ ನಮ್ಗೆ 1 ಸಿಗುತ್ತೆ. ಸೊ ಡೆಲ್ಟಾ ವ್ಯಾಲ್ಯೂ 1 ಆಯ್ತು. ಹಾಗೆ ಇದನ್ನ ಸಾಲ್ವ್ ಮಾಡೋಣ. ಸಾಲ್ವ್ ಮಾಡಿದಾಗ a ನ ವ್ಯಾಲ್ಯೂ 1, b ನ ವ್ಯಾಲ್ಯೂ -2, ಹಾಗೆ c ನ ವ್ಯಾಲ್ಯೂ 4 ಆಗಿದೆ. ಡೆಲ್ಟಾ ವ್ಯಾಲ್ಯೂ ಕಂಡು ಹಿಡಿಯೋಣ. b² - 4ac, b ನ ಬೆಲೆ -2 ಹೋಲ್ ಸ್ಕ್ವೇರ್, -4, a ನ ಬೆಲೆ 1, ಹಾಗೆ c ನ ಬೆಲೆ 4. -2² ಅಂದ್ರೇನು? 4 ಆಗುತ್ತೆ. ಹಾಗೆ 4 ಬರ್ಕೊಂಡೆ. ಇಲ್ಲಿ ಅಬ್ಸರ್ವ್ ಮಾಡಿ, 4 1 4, 4 4 16. ಈಗ ಇಲ್ಲಿ ಕಳಿಬೇಕಾಗುತ್ತೆ. ಆ ರೀತಿ ಕಳೆದಾಗ ನಮ್ಗೆ ಡೆಲ್ಟಾ ವ್ಯಾಲ್ಯೂ -12 ಸಿಗುತ್ತೆ. ಈಗ ಇಲ್ಲಿ ಅಬ್ಸರ್ವ್ ಮಾಡಿದ್ರೆ ಇಲ್ಲಿ ಡೆಲ್ಟಾ ಬೆಲೆ 0, ಇಲ್ಲಿ ಡೆಲ್ಟಾ ಬೆಲೆ 1, ಇಲ್ಲಿ ಡೆಲ್ಟಾ ಬೆಲೆ -12. ಅಂದ್ರೆ 0 ಸಿಕ್ಕಿದೆ, ಧನಾತ್ಮಕ ಸಂಖ್ಯೆ ಅಂದ್ರೆ ಪಾಸಿಟಿವ್ ನಂಬರ್ ಸಿಕ್ಕಿದೆ, ಋಣಾತ್ಮಕ ಸಂಖ್ಯೆ ಅಂದ್ರೆ ನೆಗೆಟಿವ್ ನಂಬರ್ ಸಿಕ್ಕಿದೆ. ಇದು 0ಗೆ ಸಮ ಆಗಿದೆ, ಇದು 0ಗಿಂತ ದೊಡ್ಡದಿದೆ, ಇದು 0ಗಿಂತ ಚಿಕ್ಕದಿದೆ. ಈ ರೀತಿಯಾಗಿ ಇದ್ದಾಗ ನಾವು ಈ ಡೆಲ್ಟಾ ಬೆಲೆಗಳನ್ನೇ ನೋಡಿಕೊಂಡು ಈ ಈಕ್ವೇಶನ್ಸ್ ಗಳಿಗೆ ಸಿಗುವಂತಹ ರೂಟ್ಸ್ ನ ನೇಚರ್ ಅಂದ್ರೆ ಮೂಲಗಳ ಸ್ವಭಾವ ಹೇಗಿರುತ್ತೆ. ಹಾಗಂದ್ರೆ ನಮ್ಗೆ ಸಿಗುವಂತಹ ಮೂಲಗಳು ವಾಸ್ತವ ಸಂಖ್ಯೆಗಳಾಗಿರುತ್ತವಾ ಅಥವಾ ವಾಸ್ತವ ಸಂಖ್ಯೆಗಳಾಗಿರೋದಿಲ್ವಾ? ಸಿಕ್ಕಿರಂತಹ ರೂಟ್ಸ್ ಗಳು ಒಂದೇ ರೀತಿಯಾಗಿ ಸಮನಾಗಿರುತ್ತವಾ ಅಥವಾ ಬೇರೆ ಬೇರೆಯಾಗಿರುತ್ತವಾ ಅನ್ನುವಂತಹದನ್ನ ತಿಳಿಸುತ್ತೆ. ಮೊದಲನೇ ಈ ವ್ಯಾಲ್ಯೂ ಅನ್ನ ತಗೊಳ್ಳೋಣ. ಡೆಲ್ಟಾ ವ್ಯಾಲ್ಯೂ 0ಗೆ ಈಕ್ವಲ್ ಆಗಿದೆ. ಈ ಈಕ್ವೇಶನ್ಗೆ ನಮ್ಗೆ ಸಿಕ್ತಂತಹ ರೂಟ್ಸ್ ಏನಾಗಿತ್ತು? ಈ ಹಿಂದೆ ನಾನು ತೋರಿಸಿದ್ದೆ. ಆ ರೂಟ್ಸ್ 2 ಮತ್ತೆ ಇನ್ನೊಂದು 2 ಆಗಿತ್ತು. ಅಲ್ಲಿಗೆ ಯಾವಾಗ ಒಂದು ಕ್ವಾಡ್ರಾಟಿಕ್ ಈಕ್ವೇಶನ್ಗೆ ಡೆಲ್ಟಾ ಬೆಲೆಯನ್ನ ಕಂಡು ಹಿಡಿತೀವೋ ಆ ಡೆಲ್ಟಾ ವ್ಯಾಲ್ಯೂ 0ಗೆ ಈಕ್ವಲ್ ಆಗುತ್ತೋ ನಾವು ಹೇಳ್ಬೋದು ಸಿಗುವಂತಹ ರೂಟ್ಸ್ ಗಳು ಒಂದೇ ರೀತಿ ಇರುತ್ತೆ, ಅಂದ್ರೆ ಈಕ್ವಲ್ ಆಗಿರುತ್ತೆ, ಜೊತೆಗೆ ವಾಸ್ತವವಾಗಿರುತ್ತೆ, ಅಂದ್ರೆ ರಿಯಲ್ ರೂಟ್ಸ್ ಆಗಿರುತ್ತೆ. ಸೊ ಇಲ್ಲಿ ಸಿಕ್ಕಿರಂತಹ ರೂಟ್ಸ್ ನ ಅಬ್ಸರ್ವ್ ಮಾಡಿ, 2 ಮತ್ತೆ 2, ಸೊ ಎರಡು ಸಮವಾಗಿವೆ ಅಂದ್ರೆ ಈಕ್ವಲ್ ಆಗಿವೆ. ಹಾಗೆ ಸಿಕ್ಕಿದಂತಹ ಎರಡೂ ನಂಬರ್ಗಳು ವಾಸ್ತವ ಸಂಖ್ಯೆಗಳಾಗಿವೆ ಅಂದ್ರೆ ರಿಯಲ್ ನಂಬರ್ಸ್ ಆಗಿವೆ. ಸೊ ಡೆಲ್ಟಾ ವ್ಯಾಲ್ಯೂ 0 ಆದ್ರೆ ನಮಗೆ ಸಿಗುವಂತಹ ರೂಟ್ಸ್ ರಿಯಲ್ ಅಂಡ್ ಈಕ್ವಲ್. ಈಗ ಇಲ್ಲಿಗೆ ಬರೋಣ. ಡೆಲ್ಟಾ ವ್ಯಾಲ್ಯೂ ಏನಾಗಿದೆ? 1 ಆಗಿದೆ, ಅಂದ್ರೆ 0ಗಿಂತ ದೊಡ್ಡ ವ್ಯಾಲ್ಯೂ ಆಗಿದೆ. 0ಗಿಂತ ದೊಡ್ಡ ವ್ಯಾಲ್ಯೂ ಆದ್ರೆ ಈ ಈಕ್ವೇಶನ್ಗೆ ಸಿಗಂತಹ ರೂಟ್ಸ್ ಎಂತಹ ನೇಚರ್ ಹೊಂದಿರುತ್ತೆ? ಈಗ ಆಲ್ರೆಡಿ ಸಾಲ್ವ್ ಮಾಡಿರೋ ಹಾಗೆ x² + 5x + 6 = 0ಗೆ ನಮ್ಗೆ ಈ ರೂಟ್ಸ್ ಗಳು ಸಿಕ್ಕಿವೆ, 2 ಮತ್ತೆ -3. ಅಬ್ಸರ್ವ್ ಮಾಡಿ, ಇಲ್ಲಿ ಸಿಕ್ಕಿರಂತಹ ಎರಡೂ ರೂಟ್ಸ್ ಗಳು ಬೇರೆ ಬೇರೆಯಾಗಿವೆ ಅಂದ್ರೆ ಭಿನ್ನವಾಗಿವೆ, ಡಿಫರೆಂಟ್ ಆಗಿವೆ. ಅಂದ್ರೆ ನಮ್ಗೆ ಗೊತ್ತಾಗಿದ್ದೇನು? ಡೆಲ್ಟಾ ವ್ಯಾಲ್ಯೂ 0ಗಿಂತ ದೊಡ್ಡದಾಗಿದ್ರೆ ಸಿಗುವಂತಹ ರೂಟ್ಸ್ ಮೂಲಗಳು ಡಿಫರೆಂಟ್ ಆಗಿರುತ್ತೆ ಅಂದ್ರೆ ಭಿನ್ನವಾಗಿರುತ್ತವೆ. ಜೊತೆಗೆ ಇಲ್ಲಿ ಸಿಕ್ಕಿರಂತಹ ಎರಡೂ ನಂಬರ್ಗಳನ್ನ ನೋಡಿ, ಈ ಎರಡೂ ನಂಬರ್ಗಳು ರಿಯಲ್ ನಂಬರ್ಸ್ ಆಗಿವೆ ಅಂದ್ರೆ ವಾಸ್ತವ ಸಂಖ್ಯೆಗಳು ಆಗಿವೆ. ಆದ್ರಿಂದ ಡೆಲ್ಟಾ ವ್ಯಾಲ್ಯೂ 0ಗಿಂತ ದೊಡ್ಡದಾಗಿದ್ರೆ ಸಿಗುವಂತಹ ಮೂಲಗಳು ವಾಸ್ತವ ಮತ್ತು ಭಿನ್ನ ಅಂದ್ರೆ ರಿಯಲ್ ಅಂಡ್ ಡಿಫರೆಂಟ್ ಅಂತ ಹೇಳಬಹುದು. ಈಗ ಈ ಈಕ್ವೇಶನ್ಗೆ ಬರೋಣ. ಇಲ್ಲಿ ಡೆಲ್ಟಾ ವ್ಯಾಲ್ಯೂ ಏನಾಗಿದೆ?
0ಗಿಂತ ಚಿಕ್ಕ ವ್ಯಾಲ್ಯೂ ಆಗಿದೆ. ಯಾಕಂದ್ರೆ ನೆಗೆಟಿವ್ ನಂಬರ್ ನೋಡಿ, ನೆಗೆಟಿವ್ ನಂಬರ್ ಯಾವಾಗ್ಲೂ 0ಗಿಂತ ಚಿಕ್ಕದಾಗಿರುತ್ತೆ. ಇದಕ್ಕೆ ಸಾಲ್ವ್ ಮಾಡಿದಾಗ ನಮ್ಗೆ ಸಿಕ್ತಂತಹ ರೂಟ್ಸ್ ಏನಾಗಿತ್ತು ಅಬ್ಸರ್ವ್ ಮಾಡಿ. 2 ಪ್ಲಸ್ ರೂಟ್ -3, ಅದೇ ರೀತಿ 2 ಮೈನಸ್ ರೂಟ್ ಆಫ್ -3. ಎರಡನ್ನು ನಾನು ಇಲ್ಲಿ ಒಟ್ಟಿಗೆ ಸೇರ್ಸ್ ಬರ್ದಿದ್ದೀನಿ ಅಷ್ಟೇ, ಈ ರೀತಿ ಬೇರೆ ಬೇರೆಯಾಗಿ ಬರ್ದಿಲ್ಲ ಅಷ್ಟೇ. 2 ಪ್ಲಸ್ ರೂಟ್ ಆಫ್ -3, 2 ಮೈನಸ್ ರೂಟ್ ಆಫ್ -3. ಈಗ ಇಲ್ಲಿ ನಮ್ಗೆ ಎರಡು ಬೆಲೆಗಳು ಸಿಕ್ಕಿವೆ. ಸಿಕ್ಕಿರುವಂತಹ ಬೆಲೆಗಳು ಒಂದೇ ರೀತಿ ಇದೆಯಾ? ಇಲ್ಲ. ಯಾಕಂತಂದ್ರೆ ಒಂದು ಪ್ಲಸ್ ಇದೆ, ಇನ್ನೊಂದಕ್ಕೆ ಮೈನಸ್ ಇದೆ. ಜೊತೆಗೆ ಸಿಕ್ಕಿರಂತಹ ಈ ರೂಟ್ಸ್ ಗಳು ರಿಯಲ್ ನಂಬರ್ಸ್ ಆಗಿದೆಯಾ, ಅಂದ್ರೆ ವಾಸ್ತವ ಸಂಖ್ಯೆಗಳು ಆಗಿದೆಯಾ? ಆಗಿಲ್ಲ. ಯಾಕಂತಂದ್ರೆ ಇಲ್ಲಿ ರೂಟ್ ನ ಒಳಗಡೆ ಗಮನಿಸಿ -3 ಇದೆ. ಯಾವುದೇ ರೂಟ್ ನ ಒಳಗಡೆ ಈ ರೀತಿ ನೆಗೆಟಿವ್ ನಂಬರ್ ಇದ್ರೆ ಅದು ವಾಸ್ತವ ಸಂಖ್ಯೆ ಆಗಿರೋದಿಲ್ಲ, ಅಂದ್ರೆ ರಿಯಲ್ ನಂಬರ್ ಆಗಿರೋದಿಲ್ಲ. ಹಾಗಿದ್ಮೇಲೆ ಡೆಲ್ಟಾ ವ್ಯಾಲ್ಯೂ 0ಗಿಂತ ಚಿಕ್ಕದಾಗಿದ್ರೆ ನಮಗೆ ಸಿಗುವಂತಹ ರೂಟ್ಸ್ ರಿಯಲ್ ನಂಬರ್ಸ್ ಆಗಿರೋಲ್ಲ, ಅಂದ್ರೆ ವಾಸ್ತವ ಸಂಖ್ಯೆಗಳು ಆಗಿರೋದಿಲ್ಲ. ಸೊ ಇದನ್ನೇ ನಾವು ಈ ರೀತಿಯಾಗಿ ಲಿಸ್ಟ್ ಮಾಡಿ ಬರೆದು ನೋಡಬಹುದು. ನೋಡಿ, ಶೋಧಕದ ಬೆಲೆಗಳನ್ನ ಇಲ್ಲಿ ಹಾಕಿದ್ದೇನೆ, ಅಂದ್ರೆ ಡಿಸ್ಕ್ರಿಮಿನೆಂಟ್ ವ್ಯಾಲ್ಯೂಗಳು ಇಲ್ಲಿವೆ. ಡೆಲ್ಟಾಗೆ 0 ಆದಾಗ ಸಿಗುವಂತಹ ಮೂಲಗಳು ವಾಸ್ತವ ಮತ್ತು ಸಮ ಆಗಿರುತ್ತೆ, ಅಂದ್ರೆ ರೂಟ್ಸ್ ಆರ್ ಈಕ್ವಲ್ ಅಂಡ್ ರಿಯಲ್. ಹಾಗೆ ಡೆಲ್ಟಾ ವ್ಯಾಲ್ಯೂ 0ಗಿಂತ ದೊಡ್ಡದಿದ್ದಾಗ ಮೂಲಗಳು ವಾಸ್ತವ ಮತ್ತೆ ಭಿನ್ನ ಆಗಿರುತ್ತವೆ, ಅಂದ್ರೆ ದ ರೂಟ್ಸ್ ಆರ್ ರಿಯಲ್ ಅಂಡ್ ಅನ್ಈಕ್ವಲ್. ಹಾಗೆ ಡೆಲ್ಟಾ ವ್ಯಾಲ್ಯೂ 0ಗಿಂತ ಚಿಕ್ಕದಾಗಿದ್ದಾಗ, ಅಂದ್ರೆ ನೆಗೆಟಿವ್ ನಂಬರ್ ಬಂದಿದ್ದಾಗ ಮೂಲಗಳು ವಾಸ್ತವ ಸಂಖ್ಯೆಗಳಾಗಿರೋದಿಲ್ಲ, ಅಂದ್ರೆ ದ ರೂಟ್ಸ್ ಆರ್ ನಾಟ್ ರಿಯಲ್ ವೆನ್ ದ ಡೆಲ್ಟಾ ವ್ಯಾಲ್ಯೂ ಇಸ್ ಲೆಸರ್ ದ್ಯಾನ್ 0. ಈ ರೀತಿಯಾಗಿ ನಾವು ಕೊಟ್ಟಿರಂತಹ ಕ್ವಾಡ್ರಾಟಿಕ್ ಈಕ್ವೇಶನ್ ನ ಸಾಲ್ವ್ ಮಾಡದೆ, ರೂಟ್ಸ್ ಗಳನ್ನ ಕಂಡು ಹಿಡಿಯದೆ, ನೇರವಾಗಿ ನಮಗೆ ಸಿಗಬಹುದಾದಂತಹ ರೂಟ್ಸ್ ಗಳ ನೇಚರ್ ಅಂದ್ರೆ ಅವುಗಳ ಸ್ವಭಾವವನ್ನ ಈ ರೀತಿಯಾಗಿ ಡಿಸ್ಕ್ರಿಮಿನೆಂಟ್ ಅಂದ್ರೆ ಶೋಧಕವನ್ನ ಬಳಸಿ ಕಂಡು ಹಿಡಿಬಹುದಾಗಿದೆ. ಇದೇ ರೀತಿಯ ಮತ್ತಷ್ಟು ವಿಡಿಯೋಗಳು ಹಾಗೂ ಹೆಚ್ಚಿನ ಸಂಪನ್ಮೂಲಗಳಿಗಾಗಿ ನನ್ನ ಯೂಟ್ಯೂಬ್ ಚಾನೆಲ್ ಅನ್ನ ಅಥವಾ ನನ್ನ ಬ್ಲಾಗ್ ಅನ್ನ ನೀವು ವಿಸಿಟ್ ಮಾಡಬಹುದು. ಧನ್ಯವಾದಗಳು.